ಮಿನಿಸ್ಟರ್ಗೆ ಮಾತನಾಡಿ ಕೇಸ್ ಕ್ಲೋಸ್ ಮಾಡಿ. ನಾನು ಸುತ್ತಮುತ್ತಲಿನ 10 ಹಳ್ಳಿಗಳಿಗೆ ಸಾಹುಕಾರ. ಇಲ್ಲಿ ನಡೆಯುವುದೆಲ್ಲ ನನ್ನದೇ ಅಧಿಕಾರ. ಇಲ್ಲಿ ಎಲ್ಲ ಬಡವರಿಗೂ ನಾನೇ ಆಧಾರ. ಮೈ ತುಂಬಿದ ಮುದ್ದಾದ ಹೆಣ್ಣುಗಳು ಕ್ಯಾರೆ ಬಿದ್ದರೆ ಮೊಸರಕ್ಕೆ. ಇಲ್ಲಿ ನಾನೇ ರಾಜ, ನಾನೇ ಸಾಮ್ರಾಜ್ಯದ ಅಧಿಕಾರ. ಬಾಳ ನಗಬೇಡ್ರಿ ಸಂಗಪ್ಪ ಸಾವ್ಕಾರೆ, ಯಾಕಂದ್ರ ಕಾಲ ಬಾಳ ಸುಮಾರಾಗೈತಿ. ಹೆಚ್ಚು ನಕ್ರ ಮತ್ತೆ ಬೆಳಗ್ಗೆ ಶಿವನ ಪಾದ ಸೇರಬಾರ್ದು ಅಂತ. ಅದಕ್ಕ ನೀವಿಲ್ಲಿ ಒಬ್ಬ ಮಹಾರಾಜರಿದ್ದಂತೆ, ನಿಮಗೊಬ್ಬ ಈ ಕಲ್ಲೇಶ ಚಾಣಾಕ್ಷ ಮಂತ್ರಿ ಇದ್ದಂಗೆ. ಇನ್ನು ಊರಾಗ ಬಹಳ ಕೆಲಸ ಅದಾವ್ರಿ. ದೊಡ್ಡದ ಸರಾಯಿ ಫ್ಯಾಕ್ಟ್ರಿ ಕಟ್ಟಬೇಕು, ನಿಮ್ಮ ಅಣ್ಣಾರ ಮಗಳು ಮದುವೆ ಅದ್ದೂರಿಯಾಗಿ ಮಾಡಬೇಕು, 10 ಹಳ್ಳಿ ಒಳಗ ಮೆರಿಬೇಕು. ನಮಗ ಬ್ಯಾಡದ ವೈರಿಗಳನ್ನ ತುಳಿಬೇಕು. ಅದಕ್ಕ ಸಾವಕಾಶ ನಗರಂದ್ರಿ ದಡರ. ತಪ್ಪು ಮಾತನಾಡಿದರೆ ಈ ಸ್ಪಾಟ್ ಲಾಗದ ಬಂದೂಕು ಸದ್ದು ಮಾಡುತ್ತದೆ. ಎಚ್ಚರದಿಂದ ಮಾತನಾಡು. ಹೌದು ಕಲ್ಲೇಸಿ, ನಾನು ಉರಿಯುವ ಸೂರ್ಯನಂತೆ, ಸುಡುವ ಬೆಂಕಿಯಂತೆ, ಮೆರೆಯಬೇಕು ಕುಬೇರನಂತೆ. ಕೋಲು ಯಮನಾನು ದೀಪವನ್ನು ಹಚ್ಚಬಲ್ಲೆ. ದೀಪವನ್ನು ಹಚ್ಚಬಲ್ಲೆ, ಹಚ್ಚಿದ ದೀಪವನ್ನು ಆರಿಸಲು ಬಲ್ಲೆ. ಕೆಳಗೆದವರ ಎದೆ ಸೀಳಿ ರಕ್ತ
ಆಗಬೇಕೆನ್ನುವೆ ಏನು? ಈ ನೀತಿವಂತ ಧರ್ಮಣ್ಣನ ಮನೆಯಲ್ಲಿ ದುಶ್ಯಾಸನಾಗಿ ಏಕೆ ಹುಟ್ಟಿದೆ? ದೀಪ ಹಚ್ಚಬಲ್ಲವನು ಆರಿಸಬಲ್ಲವನು ಆ ಶಿವನೊಬ್ಬನೇ. ನಿನ್ನ ಕೈಯಲ್ಲಿ ಏನೋ ಇದೆ, ಬಿಡು ನಿನ್ನ ಪಾಪದ ಕೆಲಸಗಳನ್ನು. ಮಾನವನಾಗಿ ಹುಟ್ಟಿದ ಮೇಲೆ ಧರ್ಮದ ದಾರಿಯಲ್ಲಿ ನಡೆಯಬೇಕು ತಮ್ಮ. ಧರ್ಮ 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 ಎಲ್ಲಿದೆ ನಿನ್ನ ಧರ್ಮ? ಧರ್ಮದ ಪ್ರವಚನ ಮಾಡುವ ಅನೇಕರು, ನ್ಯಾಯ ನೀತಿ ದೇವರ ಕುರಿತು ಬೋಧನೆ ಮಾಡುವ ನೀತಿ ಬೋಧಕರಲ್ಲಿ ಬಹುತೇಕರೆಲ್ಲರೂ ಕತ್ತಲಾದ ಮೇಲೆ ಕಾವಿ ಕಳಚಿ ಕಂಠ ಪೂರ್ತಿ ಕುಡಿದು ಬೆತ್ತಲಾಗಿ ಸೋಳೆಯರೊಂದಿಗೆ ಹೊರನಾಡುವರು. ಇಂಥವರ ಕೈಯಲ್ಲಿ ಸಿಕ್ಕು ಧರ್ಮ ದಿಕ್ಕು ಪಾಲಾಗಿದೆ. ನ್ಯಾಯ ಸೋತಿದೆ. ಸತ್ಯ ಸತ್ತೇ ಹೋಗಿದೆ. ಅಣ್ಣ, ನೀನು ನನಗೆ ಬುದ್ಧಿ ಹೇಳಲು ಮಾತ್ರ ಬರಬೇಡ. ಸುಮ್ಮನೆ ತೋಟದ ಮನೆಯಲ್ಲಿ ಇದ್ದು ಬಿಡಿ. ನೀನು ನನ್ನನ್ನು ಕೆಣಕಿದರೆ ಸಂಗಪ್ಪ, ಅವರವರ ಕರ್ಮ ಅವರಿಗೆ. ಅಧರ್ಮಿಗಳು ಗೆದ್ದಿಲ್ಲ ಬದುಕಿನಲ್ಲಿ. ಸತ್ಯ ಎಂದಿಗೂ ಸೋಲುವುದಿಲ್ಲ, ನ್ಯಾಯ ಎಂದಿಗೂ ಸಾಯುವುದಿಲ್ಲ. ನಿನ್ನಂತಹ ಅನೀತಿವಂತ ರಾಹು ಕೇತುಗಳಿಂದ ಕೆಲ ಕಾಲ ಕಾಲ ಹಿಡಿದಿರುತ್ತದೆ ಅಷ್ಟೇ. ಗ್ರಹಣ ಬಿಟ್ಟ ಮೇಲೆ ಪ್ರಕಾಶಮಾನವಾಗಿ ಬೆಳಗುತ್ತದೆ. ಸೂರ್ಯೋದಯ ಸೂರ್ಯಾಸ್ತ ಜಗದ ನಿಯಮ. ಬಡತನ ಸಿರಿತನ ವಿಧಿ ನಿಯಮ. ನಿನ್ನ ಬುದ್ಧಿ ಭ್ರಮೆಯಲ್ಲಿ ತೇಲದಿರಲಿ, ಪಾಪದ ಅಲೆಗಳಲ್ಲಿ ಮುಳುಗದಿರಲಿ. ಸುಡುವ ಕೆಂಡವು ಕೂಡ ಬಿರುಗಾಳಿಗೆ ಸಿಕ್ಕು ಹಾರಿ ಹೋಗುವಂತೆ ಇದು ನಿನಗೆ ಗೊತ್ತಿರಲಿ. ಆದ್ದರಿಂದ ನೀನು ಬದಲಾಗು. ಪ್ರತಿಭಾಳ ಚಿಕ್ಕಪ್ಪನಾದ ನೀನು ಅವಳ ತಂದೆಯ ಸ್ಥಾನದಲ್ಲಿ ನಿಂತು ಅವಳಿಗೊಂದು ವರ ನೋಡಿ ಮದುವೆ ಮಾಡು. ನಾನು ಅವ್ರಿಗೊಂದು ಚಲೋ ವರ ಹುಡುಕಿ ಮದುವೆ ಮಾಡಂತ ಹೇಳಾಕಿತ್ತೀನ್ರಿ ದಣ್ಯರ. ಆದ್ರೆ ನಿಮ್ ತಮ್ಮರು ಇನ್ನೂ ಹುಡುಗಾಟನ ಆಡ್ತಾರ್ರಿ ದಣ್ಯರ, ಹುಡುಗಾಟನ ಆಡ್ತಾರ. ಕಲ್ಲಾಸಿ, ನಿಜಕ್ಕೂ ನೀನು ಶಕುನಿ ಗುಣದವನು. ಅಣ್ಣ ತಮ್ಮರ ಮಧ್ಯದಲ್ಲಿ ನಿನ್ನ ಮಾತು ಯಾಕೆಲೆ? ಕರುಣೆ ಇರದ ಕಟುಕ ನಾನು. ನನ್ನನ್ನು ಕೆಣಕಿದರೆ ಹೊಳೆಯಲ್ಲಿ ಹೆಣವಾಗಿ ಹೋಗುವೆ ನೀನು. ನಾನು ಹೆಂಗ ಶಕುನಿಯಾಗಿ ನಿಮಗ ಮೋಸ ಮಾಡ್ತೀನ್ರಿ ದಣ್ಯರ? ಗಾಳಿ ಬೀಸಿದ್ರ ಹಾರಿ ಹೋಗುವ ಜೊಳ್ಳು ಕಾಳು ನಾನು. ಕಾಲ ಬಂದಾಗ ಕರಿಕನು ಉತ್ಪತ್ತಿ ಆಗುತ್ತ, ಪಾತ್ರನೂ ಮಾಡುತ್ತ. ನನಗ ನೀವು ಬೇಕು, ನಿಮಗ ನಾನು ಬೇಕು. ನೀವು ನನ್ನ ನಂಬಬೇಕು ದಣಿ, ನಂಬಬೇಕು. ಕಲ್ಲೇಶಿ, ಪ್ರತಿಯೊಬ್ಬರ ಶ್ರೀಮಂತರ ಹಿಂದೆ ನಿನ್ನಂತ ಕುತಂತ್ರ ಶಕುನಿಗಳು ಇದ್ದೇ ಇರುತ್ತಾರೆ. ಹತ್ತು ನೋಡಿ ಆಟವಾಡುತ್ತಾರೆ. ಬಿಡು ದುಷ್ಟ ಚಿಂತೆ, ಕಾಡಬೇಡ ಅಮಾಯಕ ಹೆಣ್ಣು ಮಕ್ಕಳನ್ನು. ನಮ್ಮ ದೇಶದ ನಾರಿಯರು ಅಪ್ಪಟ ಚಿನ್ನ. ಮಣ್ಣಿನ ಮೋಹಕ್ಕೆ ಒಳಗಾಗದೆ ಬದುಕನ್ನೇ ಮೀಸಲಿಟ್ಟ ಭಾರತ ನಾರಿಯರು. ಅವರನ್ನು ಕೆಣಕಿ ಹುಚ್ಚಲಾಗಬಿಡಲೇ, ಎಚ್ಚರಿರು. ಕಲ್ಲೇಸಿ, ಹೊತ್ತು ನೋಡಿ ಉರುಳಿಸಬೇಡ ಈ ಶಕುನಿಯ ದುರಂತದ ದಾಳವನ್ನ. ತಲೆಯಲ್ಲಿ ಸಂಚನ್ನು, ಮನಸ್ಸಲ್ಲಿ ದ್ವೇಷವನ್ನಿಟ್ಟುಕೊಂಡು ಕುತ್ಸಿತ ಕುಡಿದ ನೀತಿಯಿಂದ ಕಗ್ಗತ್ತಲೆ ಕಾಲಾಗ್ರಹದ ಸೇಡಿಗೆ ಬರಿ ಕೈಯಲ್ಲೇ ಬಂದು ಆ ಶಕುನಿ ಮಾಡಿದ್ದೇನು? ಕೌರವರ ಸರ್ವನಾಶವನ್ನು. ನಿನ್ನಿಂದ ಹಾಳಾಗಬಾರದು ನಾನು, ಶಕುನಿಯಾಗಬಾರದು ನೀನು.
ಪಗಡೆ ಆಟದಲ್ಲಿ ಪಾಂಡವರ ಸೋಲಿಸಿ ದುರ್ಯೋಧನನು ಗೆಲ್ಲಿಸಿದ ಸೇಡು ತೀರಿಸಿಕೊಳ್ಳಲು ಆ ಕುರುಕ್ಷೇತ್ರದ ಚಾಣಾಕ್ಷ ಶಕುನಿಯಲ್ರಿ ನಾನೆಲ್ರಿ ದಣ್ಯರ ನಿಮ್ಮ ನೆರಳಲ್ಲೇ ಬದುಕುತ್ತಿರುವೆ ನಾನು. ನೆರಳು ಕೊಡುವ ಗಿಡವನ್ನೇ ಕಡಿದು ಹಾಕುವ ಕಾರ್ಸ್ಥಾನ ಹುಟ್ಟುವುದಿಲ್ಲ ಈ ಬರುಡ ತಲೆಯಲ್ಲಿ. ನಿಮ್ಮನ್ನ ಬಿಟ್ಟು ನಾನು ಎಲ್ಲಿ ಹೋಗ್ರಿ ದಣರ, ನಿಮ್ಮನ್ನು ತಗೊಂಡ ಹೋಗೋದು. ನಂಬಿದ ನಾಯಿ ಕಾಲು ಕಚ್ಚಬಾರದು. ಅದೇ ಭಯದಿಂದಲೇ ನಾನು ಹೇಳುತ್ತಿರುವುದು ನಿನಗೆ. ಈ ಬದುಕಿನ ದೇವರಾಟದಲ್ಲಿ ಹುಳು ತಿನ್ನಲು ಕಪ್ಪೆ, ಕಪ್ಪೆಯನ್ನು ನುಂಗಲು ಹಾವು, ಹಾವನ್ನು ಕೊಲ್ಲಲು ಮುಂಗಿಸಿ ಹೊಂಚು ಹಾಕಿ ಕಾದು ಕುಳಿತಿರುವಂತೆ ನಿನ್ನಂತಹ ಕಚ್ಚೆ ಹರುಕ ಪಾಪಿ ಕೊಲೆಗಡಕನನ್ನ ಆ ಯಮನು ಕೂಡ ಹಗ್ಗ ಹಿಡಿದು ಕಾದು ಕುಳಿತಿರುವನಂತೆ. ಇನ್ನೊಂದು ಸಾರಿ ಮಾತನಾಡಿದರೆ ನನ್ನ ಕೈಯಿಂದಲೇ ಸಾಯುವೆ ನೀನು. ಯಾವ ಯಮ ಧರ್ಮನಿಗೂ ಎದುರಾರದ ಕಾರುಡಿಗೆ ನಾನು. ಸುಮ್ಮನೆ ಹೋಗು ನೀನು. ನಾನು ಇಲ್ಲಿ ಕಂಸನಂತೆ ರಾಕ್ಷಸನಂತೆ ಹೋಗಲೇನಪ್ಪ ಹೇಳಿದಂತೆ ಛಲದಂಕ ಮಲ್ಲನಿರುವುದು. ಯಾವ ಯಮ ಧರ್ಮನಿಗೂ ಎದರಲಾರನು. ನೀನು ಸುಮ್ಮನೆ ತೋಟದ ಮನೆಗೆ ಹೋಗ್ಬಿಡು. ಪದೇ ಪದೇ ನನಗೆ ಕಥೆಯನ್ನು ಹೇಳುತ್ತಿದ್ದರೆ ನನ್ನ ತಲೆ ಸರಿ ಇರುವುದಿಲ್ಲ. ಅನ್ನದ ಋಣದಲ್ಲಿದ್ದ ಭೀಷ್ಮ ದ್ರೋಣರು ಕೌರವರಿಗೆ ತಿದ್ದಿ ಬುದ್ಧಿ ಹೇಳಿದರೆ ದ್ರೌಪದಿಯ ವಸ್ತ್ರಾಪರಣ ನಡೆಯುತ್ತಿರಲಿಲ್ಲ. ಮಹಾಭಾರತ ಯುದ್ಧವೇ ಆಗುತ್ತಿರಲಿಲ್ಲ. ಅಂತೆಯೇ ನೀನು ನನ್ನ ಬೆನ್ನ ಹಿಂದೆ ತಮ್ಮನಾಗಿ ಹುಟ್ಟಿರುವುದಕ್ಕೆ ನಿನಗೆ ಪದೇ ಪದೇ ತಿದ್ದಿ ಬುದ್ಧಿ ಹೇಳಲು ಈ ಮನೆಗೆ ಬರುತ್ತಿದ್ದೇನೆ ಅಷ್ಟೇ. ಪಾಪದ ಭಯವಿಲ್ಲವೇನೋ ನಿನಗೆ? ಯಾಕಪ್ಪಾಜಿ, ಚಿಕ್ಕಪ್ಪನೊಂದಿಗೆ ನಿಮ್ಮ ಜಗಳ? ಅಣ್ಣ ತಮ್ಮಂದಿರ ಮಧ್ಯೆ ದೇಶ ಏಕೆ? ಇರ್ಲಿ, ನಮ್ಮ ತೋಟದ ಮನೆಯಲ್ಲಿ ದೇವ ಮಂದಿರವಿದೆ. ಅಲ್ಲೇ ಹೋಗಿ ನೀವು ಹಾಯಾಗಿ ಪೂಜೆ ಮಾಡಿಕೊಂಡು ಅಲ್ಲೇ ಇದ್ದು ಬಿಡಿ. ಬನ್ನಿ, ನಾನು ನಿಮಗೆ ಕರೆದುಕೊಂಡು ಹೋಗಿ ಬಿಡ್ತೇನೆ. ನಾನು ಕಾಲೇಜಿಗೂ ಸಹ ಹೋಗಬೇಕು. ಚಿಕ್ಕಪ್ಪ. ಹಾಯ್ ಚಿಕ್ಕಪ್ಪ, ನನ್ನ ಮುದ್ದಿನ ಚಿಕ್ಕಪ್ಪ ನೀವು. ನೋಡಿ, ಈ ರೀತಿ ಜಗಳ ಮಾಡೋದು ಬೇಡ. ಬನ್ನಿ, ನಿಮಗೆ ನಾನು ಕರೆದುಕೊಂಡು ಹೋಗಿ ಬಿಡುತ್ತೇನೆ. ಕಳುಹಿಸಿ ಬಾ ನನ್ನ ಮಗಳನ್ನು ಕಾಲೇಜಿನವರೆಗೆ. ಸಾಹುಕಾರರೇ, ಈ ನಾಗ 7 ಸುತ್ತಿನ ಕೋಟೆ ಇದ್ದಂತೆ. ಹೇಳಿದ ಕೆಲಸ ಚೂಟಿಗೆ ಒಡೆಯಷ್ಟರಲ್ಲಿ ಮಾಡಿ ಮುಗಿಸುತ್ತೇನೆ. ಬನ್ನಿ ಮೇಡಮ್. ಗಣರ, ನಡೀರಿ. ಒಂದೇ ಗಿಡದ ಹಣ್ಣಿನಲ್ಲಿ ಒಂದು ಸಿಹಿ, ಒಂದು ಕೆಟ್ಟ ಹುಳಿ ಇರದ ಮಾತು ಮನಸ್ಸು ಹಾಳು ಮಾಡ್ತಾನೆ. ನಡ್ರಿ, ಆರಾಮಲ್ಲಿ ಫಿಲ್ಟರ್ ನೀರು ತರ ಕುಂತ್ಕೊಂಡು ನೀರು ಮಾರಂತ ನಡ್ರಿ ಆರಾಮ. ದಣ್ಯಾರು ಹೋದ್ರು, ಜರ ತಣ್ಣಗಾಗ್ರಿ. ಎಷ್ಟು ಸುಡ್ತೀವೋ ಮರೆ. ಬೆಣ್ಣದ ಗುಂಡಿ ಇಟ್ಟನಂದ್ರ ಮ್ಯಾಲೆ ಕಟ
ನೋಡು, ಈ ಊರಾಗ ನಿಮಗೆ ಎದುರಾಗಿ ನಿಲ್ಲೋ ಗಂಡಸು ಯಾರು ಹುಟ್ಟಿಲ್ಲ, ಮುಂದೆ ಹುಟ್ಟುವುದು ಇಲ್ಲ. ಯಾರು ಹುಟ್ಟಿಲ್ಲ ಅಂತ ನಗಬೇಡ ಕಲ್ಲಾಚೆ. ನಿಮ್ಮಂತ ದುರ್ಲಭ ಎದುರಿಸುವ ಗಂಡುಗಳಲ್ಲಿ ಆ ಗಂಡುಗಳೇ ವೀರ ಪರಶುರಾಮರ ವರ ಪುತ್ರ ಈ ಭೀಮೇಸಿ ನಿಮ್ಮೆದುರು ನಿಂತಾನ. ಅನ್ಯಾಯದಿಂದ ನಡೆದು ಅಧರ್ಮದಿಂದ ಮೆರೆದಾಡಿದ ರಾಕ್ಷಸರೇ ಸಂಹಾರಾಗ್ಯಾರ. ಆ ದೇವಿ ಕೈಯಾಗ ನೀನು ಯಾವ ಗಿಡದ ತಪ್ಪಲೇ ಕೀಟಕ ಸಂಜ್ಞ. ನಿನ್ನಂತ ಪಾಪಿಯ ಸಂಹಾರ ಮಾಡಕ ಈ ಭೀಮೇಸಿ ಹುಟ್ಟಾನ ಈ ಊರಾಗ. ಈ ಕೊಡ್ಲಿನ ನಿನಗಾಗ ಬರ್ತೀನಿ. ಒತ್ತು ನೋಡಿ ಒಂದು ದಿನ ಕರಗೋಲಿಗೆ ಕಡದ ತೀರ್ತೀನಿ. ಏ ಭೀಮ! ಮಗನೇ, ತಿನ್ನಲು ತುತ್ತು ಕೂಳಿರದ ನರಸತ್ತ ನಾಯಿ. ನನ್ನನ್ನು ಕೊಲ್ಲಿವೆಯ ಮಗನೇ? ಈ ಸಾಹುಕಾರ ರಕ್ತ ಬೀಜಾಸುರರಂತೆ ತುಕ್ಕು ಹಿಡಿದ ಕೊಡಲಿ ಕೈಯಲ್ಲಿ ಹಿಡಿದು ಹಾರಾಡಬೇಡ ಸಂಢನಂತೆ. ನೀನು ನನ್ನ ಪಾಲಿಗೆ ಇರುವೆಯಂತೆ. ತುಳಿದು ಬಿಡುವೆ ಮಗನೇ ರಾಕ್ಷಸನಂತೆ. ಎಚ್ಚರಿಕೆ! ಲೇ ಭೀಮ್ಯ, ಉಪ್ಪರಿಗೆಯಲ್ಲಿರುವ ಸಾಹುಕಾರಲ್ಲಿ ತಿಪ್ಪೆಯಲ್ಲಿರುವ ತಿರುಬಾಕಿ ನೀನಲ್ಲಿ. ಕುಡಿಯಾಕ ದುಡ್ಡು ಬೇಕಾದ್ರೆ ಕೇಳು, ನಮ್ಮ ಸಾಹುಕಾರ ಕೊಡ್ತಾರ. ಮಾತಾಡ ಮುಂದ ಮೈಯಾಗ ಎಚ್ಚರ ಇರಬೇಕು, ನಾಲಿಗೆ ಸ್ವಚ್ಛ ಇರಬೇಕು. ನಾಯಿ ಹಂಗ ಬಗಳಬೇಡ ಮಗನೇ. ಏ ಕಲ್ಲಾಚೆ! ಬಗಳುವ ನಾಯಿಗೂ ನೀ ಎತ್ತಿದೆ. ಆದರೆ ನಿನ್ನ ಕಚ್ಚಾವಕ ಸಾಹುಕಾರನಲ್ಲಿ ಅದು ಸತ್ತಿದೆ. ಹಣ ಎಂಡಕ್ಕಾಗಿ ಸ್ವಾಭಿಮಾನ ಮಾರಿಕೊಂಡವಲ್ಲ ನಿನ್ನಂತೆ. ನಾನು ಕಚ್ಚೆ ಕರಿಬಾಯಿ ಸ್ವಚ್ಛ ಇರುವ ನೀತಿವಂತನು. ಕತ್ತರಿಸುವೆ ನಿಮ್ಮ ತಲೆಗಳನ್ನು, ದೂರವೇ ನನ್ನ ಈ ಕೊಳಲಿಯನ್ನು. ಮುಚ್ಚು ಬಾಯಿ ಮಗನೇ! ಹಾರಿಸಿಕೊಂಡು ನಿನ್ನನ್ನು ಇಲ್ಲೇ ಗುಂಡು ಹಾರಿಸಿ ಕೊಂದು ಬಿಡುವೆ ನಿನ್ನನ್ನು. ನಿನ್ನ ದುರಂತ ಸಾವಿನ ಮುನ್ನುಡಿ ಬರೆಯುವ ಕಾಲ ಯಮನಾನು. ಹಾರಿಸಲೇನು ಗುಂಡುಗಳನ್ನು? ಆರಿಸಿಕೊಂಡವನು ಸಾವಿಗಂಜುವುದಿಲ್ಲ ಈ ಗಂಡನೆಯ ಭೀಮನು. ಸಾಹುಕಾರ ಸಂಜ್ಞಾ ನಮ್ಮಪ್ಪಗಾಗಿಷ್ಟು ಹೇಗಿಷ್ಟು ಕೇಳಿದಾಗ ಸಾಲ ಕೊಟ್ಟು ಒಂದು ಕೆರಡು ಲೆಕ್ಕ ಇಟ್ಟು ಸಾಲಕ್ಕ ನಮ್ಮ ಹೊಲನ ನೀ ಖರೀದಿ ಮಾಡ್ಕೊಂಡ ದಿನಾನ ನಮ್ಮಪ್ಪ ನಮ್ಮವ್ವ ಎದಿ ಹೊಡ್ಕೊಂಡು ಸತ್ರು. ನೀ ಮಾಡಿದ ಮೋಸಕ್ಕ ಎತ್ತರ ಕಳ್ಕೊಂಡು ಪರದೇಶಿಯಾಗಿನಿ. ಆ ನೋವಿನ ಬೆಂಕಿ ಒಟ್ಟಾಗ ಹತ್ತು ಉರಿ ಆತೈತಿ. ನಿನ್ನ ಕೊಂದು ದಿನದ ಆತೈತಿಲೇ ಮಗನ. ಹೇಯ್, ಹೇಯ್, ಹೇಯ್. ಏ ಭೀಮ್ಯ, ನಾನು ಹೇಳುವ ಮಾತನ್ನು ಸ್ವಲ್ಪ ಲಕ್ಷ್ಯಗೊಟ್ಟು ಕೇಳು. ನಿಮ್ಮಪ್ಪಗ ಮೋಸ ಮಾಡಿದವನು ನಾನಲ್ಲವೇ? ಆ ನಿನ್ನ ಕಾಕ ಮಹಾದೇವ. ತಾನು ಚಲೋ ಹೊಲ ತಗೊಂಡು ಬೆಳೆದಾರದ ಬರಡು ಭೂಮಿ ನಿಮ್ಮಪ್ಪಗ ಕೊಟ್ಟು ಚಿಂತೆ ಇಟ್ಟ. ಆ ಚಿಂತೆಯೊಳಗ ನಿಮ್ಮಪ್ಪ ಚಿತೆಯೇರಿದ. ಬೇಕಾದ ಹೋಗಿ ಕೇಳು ಆ ನಿನ್ನ ಕಾಕನ. ಊಡು ನ್ಯಾಯನ, ಹಾರಿಸೋವನ ರುಂಡನ. ಆಗ ಆಗ ಹೌದಂತಿನಲೇ ಮಗನ ನಿನಗ. ಸತ್ಯವೇನೆಂದು
ಶಕುನಿಯಿಂದ ಲೇ ಭೀಮ್ಯಾ ಬಿತ್ತಾಕ ಈಗ ಹೊಲಕ್ ಹೋಗ್ಯಾರ. ಹೋಗು ಅರ್ಕಂತ ಮಾಡು. ಕುಡಿಯಾಕ ರೊಕ್ಕ ಬೇಕಾದ್ರ ನಮ್ಮ ಸಾಹುಕಾರ ಕೊಡ್ತಾರ. ಕುಡಿದು ಆ ಮಹಾದೇವನ ಹೊಲ್ ತುಂಬ ಓಡಿಸಾಡಿ ಕಡಿದು ಹಾರಾಡು. ಇವರು ದುರ್ಯೋಧನಂತೆ ನಿಮ್ಮಂತ ಬಡವರ ಪಾಲಿಗೆ ಮನೆ ಮುರಿಯುವ ಶಕುನಿ ನಾನಂತೆ. ರೊಕ್ಕ ಲೇ ಕಲ್ಲೇಶಿ, ರೊಕ್ಕನ ಸೆರಗಾಸಿ ಸೂಳಿ ಗಳಿಸ್ತಾಳ, ಕಳ್ಳ ಗಳಿಸ್ತಾಳ. ಆದ್ರ ನಾ ಸ್ವಾಭಿಮಾನಿ ಆಗ್ತೀನಿ. ನಮ್ಮಪ್ಪ ನನ್ನ ಉಡ್ಸಾನ, ನಮ್ಮ ಅವ್ವನ ಹಡ್ದಾಳ. ಹಣೆ ಬರನ ಶಟಿಗೆ ಬರ್ದಾಳ. ಹುಟ್ಟಿದ ದಿನಾಂಕ ಬರೆದು ನಮ್ಮ ಅಪ್ಪ ಬಿಚ್ಚಿಟ್ರ. ಆ ಶಿವ ಸಾವಿನ ದಿನಾಂಕ ಬರೆದು ಮುಚ್ಚಿಟ್ಟಾನ. ಇವೆರಡರ ಮಧ್ಯೆ ಸುಂದರ ಬದುಕು ಕೊಟ್ಟಾನ. ಅಧರ್ಮದ 101 ಕೌರವರಿದ್ದರು, ಮಹಾಭಾರತದವರು ಗೆದ್ದಿರಲೇ ಸಂಜ. ಧರ್ಮವಂತ ಪಂಚ ಪಾಂಡವರು ಗೆದ್ದು ಧರ್ಮದ ಧ್ವಜ ಹಾರಿಸಿದರು. ಇದೇ ಕೊಡಲಿಯಲ್ಲಿ ಮತ್ತೆ ನಿನ್ನಲ್ಲಿಗೆ ಬರುವೆ, ಎಚ್ಚರವಾಗಿರು. ನಿನ್ನ ಕಾಮದ ಪುರಾಣವನ್ನು ನಿನ್ನ ಮಗಳೆದುರೇ ಬಿಚ್ಚಿ ಹೇಳುವ ನೆನಪಿಡು. ಇವನನ್ನು ಹೇಗಾದರೂ ಮಾಡಿ ಮುಗಿಸಲೇಬೇಕು. ಇಲ್ಲದಿದ್ದರೆ ನನ್ನ ಅಣ್ಣನ ಮಗಳ ಪ್ರತಿಮಾಳಗೆ ಇವನ್ನೆಲ್ಲ ವಿಷಯವನ್ನು ತಿಳಿಸಿ ಇಡೀ ಮನಿನ ಹತ್ತಿ ಉರಿಯುವಂಗ್ ಮಾಡ್ತಾನ. ಇದಕ್ಕೇನಾದ್ರೂ ಒಂದು ಉಪಾಯ ಒಟ್ಟಲೇ. ನಾನಿರೋ ತನಕ ಚಿಂತೆ ಮಾಡಬೇಡ್ರಿ ದಣರ, ಚಿಂತಿನ ಮಾಡಬೇಡ್ರಿ. ಹೊಲ್ದಾಗ ಬಡಿದಾಡಿ ಇವ ಸತ್ರ ಮಣ್ಣು ಸೇರ್ತಾನ. ಆಮೇಲೆ ಸತ್ರ ಇವ ಜೇಲ್ ಸೇರ್ತಾನ. ನಡೀರಿ ದಣ್ಯರ, ಎಲ್ಲ ಒದರಾಡಿ ಸುಸ್ತಾಗಿರಿ. ಒಂದು ಹೊಡ್ತಾ ಹೊಟ್ ಮಲ್ಕೊಂಡ್ ನೋಡ್ರಿ.